ಇವಳಿಗೆ ಅಜ್ಜಯ್ಯನ ಕಥೆಗಳಂದ್ರೆ ತುಂಬ ಇಷ್ಟ. ಅವ್ರದ್ದೊಂದು ಸ್ಕೂಟರ್ ಇತ್ತು. ಮೂಡಿಗೆರೆಯಲ್ಲೊಂದು ನಾವೆಲ್ಲ ಸೇರುವಂತ ಒಂದು ಅಂಗಡಿ ಇದೆ. ಅದರದ್ದು ಅಜೀವ ಸದಸ್ಯರು ನಮ್ಮ ತೇಜಸ್ವಿ ಅವರು. ಕೆಲಸಗಳೆಲ್ಲ ಪಟಾಪಟ ಡಿಸೈಡ್ ಆಗ್ಬಿಡ್ಬೇಕು, ಇಲ್ಲ ಆಗತ್ತ ಇಲ್ಲ ಇಲ್ಲ. ಕತೆ ಹೇಳುವುದು ಮಾತ್ರ ನನ್ನ ಕೆಲಸ, ಮತ್ತು ನಾನು ಹೇಳುತ್ತಿರುವುದು ನನ್ನ ಊರಿನ ಕತೆ, ನನ್ನ ಕತೆ ಅಲ್ಲ. ತಂದೆ ಕುವೆಂಪು ಅವರ ಇನ್ಫ್ಲೂಯೆನ್ಸ್ ಅವರ ಮೇಲೆ ಇತ್ತ? ಈ ಥರ ದೊಡ್ಡ ಸಾಧಕರೆಲ್ಲರೂ ಕೂಡ ಯಾವುದೋ ಒಂದು ಅಭೀಪ್ಸೆಯಿಂದ. ಏಪ್ರಿಲ್ 5ನೇ ತಾರೀಕು ಇದೇ ಜಗದೆಲ್ಲ ಬೆಳೆದಿತ್ತು. ಆಗ ನಾನು ಅಡಿಕೆ ಮನೆಯಿಂದ ಈಶಾನ್ಯಕ್ಕೆ ಹೇಳಿದೆ, ನೋಡು ಈ ಫೋಟೋ ತೆಕ್ಕೋ ನೀನು. ಅವಳನ್ನ ಮುಂದ್ಗಡೆ ಹಿಂಗೆ ನಿಲ್ಲಿಸ್ಕೊಂಡಿದ್ರು. ಫೋಟೋ ತೆಕ್ಕಳೆ ಎಷ್ಟು ಚೆನ್ನಾಗಿರುತ್ತೆ ಕಣೆ ಅಂದೆ. ಹಾಂ ಆಯ್ತು ತೆಕ್ಕೋ ಚಲ್ ನೀವಮ್ಮ ಅಂದು. ಚಾನ್ಸ್ ಚಂದ್ರ ತೇಜಸ್ವಿ ಎನ್ನುತ್ತಿದ್ದಂತೆ ಮನಸ್ಸಿನಲ್ಲಿ ಮೂಡುವುದು ಸಾಹಿತಿ, ಕತೆಗಾರ, ಪಕ್ಷಿತಜ್ಞ, ಸಂಶೋಧಕ, ಫೋಟೋಗ್ರಾಫರ್, ಕೃಷಿಕ, ಹೀಗೆ ಹಲವಾರು ಮುಖಗಳು. ಕನ್ನಡದ ಹೆಮ್ಮೆಯ ಸಾಹಿತಿ ರಾಷ್ಟ್ರಕವಿ ಕುವೆಂಪು ಹೇ ಗುರುವೆ, ಕಳುಹು ಕಲಾರಸ ಭಕ್ತನನು, ಕಾವ್ಯಾಸಕ್ತನನು, ಕಳುಹು ನಿರಂಕುಶ ಮುಕ್ತನನು, ಮೌಢ್ಯ ವಿರಕ್ತನನು, ಕಳುಹು ಮನು ಸ್ವಾತಂತ್ರ್ಯನನು ಎಂದೆಲ್ಲ ಬಯಸಿ ಪಡೆದ ಸುಪುತ್ರ. ಮೈಸೂರಿನ ಉದಯರೇವಿ ದೇವರ ಮನೆಯಲ್ಲಿ ಕುವೆಂಪು ಅವರು ಹೇಳುತ್ತಿದ್ದ ಪ್ರಾರ್ಥನೆಯನ್ನು ಹೇಳಿ ನಮಗೆ ಹಾರ ಹಾಕ್ಸೋದು ಅಷ್ಟೇ, ಏನು ಮಾಡಿಲ್ಲ. ಗೊತ್ತಾಯ್ತಾ ಎಷ್ಟು ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ. ನೀವು ನಾನು ಯಾರನ್ನು ವಿರೋಧಿಸಬೇಕು, ಕುವೆಂಪು ಹೇಳಿದ ಮಾತು ಅವತ್ತಿಗೆ ವಿರೋಧಿಸಬೇಕು ಅಂತಿಲ್ಲ. ವರದಕ್ಷಿಣೆ ತಗೊಳ್ಳದೆ ಸರಳವಾಗಿ ಯಾವ ಪುರೋಹಿತ ಶಾಹಿನೂ ವಿರೋಧಿಸಬೇಕು ಅಂತ ನಾನು ಹೇಳ್ತಿಲ್ಲ. ಆದರೆ ಅದು ಏನು ಅನ್ನೋ ತಿಳ್ಕೊಂಡು ಸರಳವಾಗಿ ಮದುವೆ ಆದರೆ ಇದು ಯಾವ ಮಹಾ ಆದರ್ಶ ಅಂತ ನೀವು ತಿಳ್ಕೊಬೇಕು. ಯಂಗ್ಸ್ಟರ್ಸ್ ಹೇಳಿದ ಮಾತು ಆದರೆ ನೀವು ಹಂಗಾದಾಗ ನಿಮ್ಮ ಕಣ್ಣು ಮುಂದೆಯೇ ಭಾರತ ಬದಲಾವಣೆ ಆಗೋದನ್ನು ನೋಡ್ತೀರಾ ಅಂತಲೇ ಹೇಳಿದರು. ಪ್ರೀತಿಸಿ ಕೈ ಹಿಡಿದ ಬಾಳಗೆಳತಿ, ಎರಡು ಹೆಣ್ಣು ಮಕ್ಕಳ ಪುಟ್ಟ ಸಂಸಾರ. ತೇಜಸ್ವಿ ನಗರದ ಬದುಕನ್ನು ನಿರ್ಲಕ್ಷಿಸಿ ಕೃಷಿಯತ್ತ ಹೊರಳಿದವರು. ದಿನವಿಡೀ ನಿರ್ಜನ ಕಾಡು, ಹಳ್ಳ, ಕೆರೆ, ನದಿ ದಡ ಸುತ್ತುವುದನ್ನು ಕಾಯಕ ಮಾಡಿಕೊಂಡವರು. ಕ್ಯಾಮರಾ, ಕೋವಿ, ಗಾಳಗಳನ್ನು ಹಿಡಿದರು. ಅಲ್ಲಿ ಕೂತ್ಕೊಂಡು ತಾವೇ ಯಾವುದೋ ಒಂದು ವ್ರತದಲ್ಲಿ ತೊಡಗದಂಗೆ ಮೀನಿಗೆ ಗಾಳ ಹಾಕ್ಕೊಂಡು ಕೂತ್ಕೊಂಡಿದ್ದರು. ಅದು ಒಂದು ನೆಪ ಅಷ್ಟೇ ಮೀನು ಹಿಡಿಯೋದು, ನಿಜವಾದ ಅದು ವ್ರತ. ಆ ಟೈಮಲ್ಲಿ ಅವರು ತಮ್ಮಲ್ಲೇ ಮಂಥನ ಮಾಡ್ತಾಯಿದ್ರು, ಏನೋ ಯಾವುದೋ ಕಥೆಯ ಬಗ್ಗೆನೋ, ವಿಚಾರದ ಬಗ್ಗೆನೋ, ವಿಷಯದ ಬಗ್ಗೆನೋ ಪ್ರಶ್ನೆಗಳನ್ನ ಹುಟ್ಟಾಕೊಂತ ಇದ್ರು. ಸಹಜವಾಗಿ ಇವರ ಟೆಂಪರ್ಮೆಂಟ್ಗೆ ನಾಯಿಗಳು ಅಂದರೆ ಬಹಳ ಸಾಕೋದು ಇಷ್ಟ. ಅದು ಒಂದು ರೀತಿಯಾಗಿ ಬಂದ್ಬಿಟ್ಟಿತ್ತು ಅವರ ನರನಾಡಿಯಲ್ಲೇ ಇತ್ತೋ ಏನೋ ಅಂತ ಹೇಳ್ಬೋದು. ಯಾಕೆಂದರೆ ಅವ ಕುವೆಂಪು ಅವರು ಹಾಕೇನೆ, ಜೊತೆಗೆ ಮಲೆನಾಡವ್ರು ಹಾಕಿದ್ರಿಂದ ಬೇಟೆಗೆ ಹೋಗ್ತಾ ಇರ್ತಿದ್ರು ನೋಡ್ರಿ ಅವರೆಲ್ಲ. ಅವ್ರ ಸೋದರ ಮಾವಂದಿರ ಜೊತೆ ಇವರು ಬೇಟೆಗೆ ಹೋಗ್ತಾ ಇರ್ತಿದ್ರು. ಸೊ ಆ ಕಾಲಘಟ್ಟದಿಂದಲೂ ಇವ್ರಿಗೆ ನಾಯಿ ಅಂದರೆ ಅದ್ರ ಜೊತೆಲೇ ಇರಬೇಕು. ಒಂದ್ಸತಿ ಅಣ್ಣ ಕಿವಿ ಗದ್ದೆಗೆ ಹೋಗಿದ್ರು, ಆಮೇಲೆ ಗದ್ದೆ ಎಲ್ಲ ತಿರ್ಕೊಂಡು ಬಂದರು ಅಣ್ಣ. ಆಮೇಲೆ ನೋಡಿ ಕಿವಿ ಪತ್ತೆ ಇಲ್ಲ, ಮತ್ತೆ ಹೋದರು ಕಿವಿನ ಹುಡ್ಕೊಂಡು ಅದು ಗದ್ದೆನಲ್ಲಿ ಒಂದು ಕಡೆ ಕೂತಿತ್ತು. ಬಾ ಕಿವಿ ಅಂತ ಜೋರ್ ಮಾಡಿ ಕರ್ಕೊಂಬಂದರು. ಅರ್ಧ ದಾರಿಗೆ ಬರ್ತಾ ಮತ್ತೆ ಕಿವಿ ಇಲ್ಲ. ಸೊ ಮತ್ತೆ ಹೋಗಿ ನೋಡಿದ್ರೆ ಅದೇ ಜಾಗದಲ್ಲಿ ಕೂತಿದೆ. ಈ ಜಾಗದಲ್ಲಿ ಯಾಕೆ ಕೂತ್ವಿ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಅಣ್ಣ ಅವ್ರ ಮೆಟ್ಟನ್ನ ಅಲ್ಲಿ ಮರ್ತು ಬಂದುಬಿಟ್ಟಿದ್ದಾರೆ. ಆ ಮೆಟ್ಟನ್ನ ಕಾಯ್ತಾ ಕೂತಿದೆ ಅದು, ಮತ್ತೆ ಅದು ಹಾಕ್ಕೊಂಡು ಬಂದಾಗಲೇ ಬಂದಿದ್ದು. ಕಂಡಂತಹ ಮಲೆನಾಡು ಅತ್ಯಂತ ದಟ್ಟವಾದ ಮಲೆನಾಡು, ಆದರೆ ತೇಜಸ್ವಿ ಕಂಡಂತಹ ಮಲೆನಾಡು ಅಂದರೆ ಅದು ತೆಳ್ಳಗಾಗ್ತಿದ್ದಂಥ ಮಲೆನಾಡು. ಹಾಗಾಗಿ ಇಬ್ಬರಲ್ಲೂ ಕೂಡ
ಬೇರೆ ಬೇರೆ ತೇಜಸ್ವಿ ಕುವೆಂಪು ಅವರು ಭಾವನಾತ್ಮಕವಾಗಿ ಆ ಭಾವನೆಗಳಲ್ಲಿ ಮುಳುಗಿ ಹೋಗ್ತಾ ಇದ್ರು ಅದನ್ನು ನೋಡಿದಾಗ, ಹಸರನ್ನು ನೋಡಿದಾಗ ಅವರಿಗೆ. ಆದರೆ ತೇಜಸ್ವಿಗೆ ಆ ಹಸರನ್ನು ನೋಡಿದಾಗ ಆ ಹಸರಿ ಇರೋದು ಯಾಕೆ, ಅದರ ಪರಿಣಾಮ ಏನು, ಅದು ಯಾಕೆ ಇರಬೇಕು, ಅದಕ್ಕೂ ಮನುಷ್ಯನಿಗೂ ಇರೋ ಸಂಬಂಧ ಏನು, ಇವೆಲ್ಲವೂ ಕೂಡ ಅವರಿಗೆ ಬೇಕಾಗಿತ್ತು. ಆ ಜೀವನಾನುಭವದಿಂದ ಹುಟ್ಟಿದ್ದು ಕರ್ವಾಲೋ, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಪರಿಸರದ ಕಥೆಗಳು, ಮಾಯಾಲೋಕದಂತಹ ಹಲವು ಸಂಪತ್ತುಗಳು. ಅವರ ಫೋಟೋಗ್ರಫಿ ಗೀಳು ನಿಸರ್ಗ ಪ್ರೇಮಿಗಳಿಗೆ ಪಕ್ಷಿ ಪ್ರಪಂಚವನ್ನು ಫೋಟೋಗಳ ಮೂಲಕ ಹತ್ತಿರವಾಗಿಸಿದರೆ, ಪದಗಳಲ್ಲಿ ಕಟ್ಟಿದ ಅವರ ಪರಿಸರ ಕಥನಗಳು ಕನ್ನಡ ಭಾಷೆಯ ಪರಿಸರ ಸಾಹಿತ್ಯವನ್ನು ಶ್ರೀಮಂತವಾಗಿಸಿದೆ. ಅನಿಸಿದ್ದೇನು ಅಂತಂದರೆ, ಚಿದಂಬರ ರಹಸ್ಯ ಓದಾಗ ಸುಮಾರು ಒಂದು ಎರಡು ದಿವಸದಲ್ಲ ಮೂರು ದಿವಸದಲ್ಲ ನಾನು ಮುಗಿಸ್ಬಿಟ್ಟೆ. ಸರ್, ತುಂಬ ಚೆನ್ನಾಗಿದೆ ಇದು, ತುಂಬ ಸರಳವಾಗಿ ಓದ್ಬೋದು, ಇದು ತುಂಬ ರ್ಯಾಪಿಡಾಗಿ ಓದ್ಬೋದಲ್ಲ ಸರ್. ಹೌದೇನ್ರಿ, ಆ ಥರ ಆಗಬಾರ್ದಲ್ಲ ಅಂತ. ಹಂಗೆ ನನಗೆ ತಿರ್ಗಿ ನಾನು ಎಲ್ಲರೂ ನಮಗೇನು ಅನಿಸುತ್ತೆ, ಯಾರನ ಒಬ್ಬ ಒಳ್ಳೆ ಬರಹಗಾರ ಅಂತಂದರೆ ಸರಳವಾಗಿ ಸುಲಭವಾಗಿ ಓದ್ಕೊಂಡು ಹೋಗೋನೇ ನಮ್ಗೆ ಒಳ್ಳೆ ಬರಹಗಾರ ಅನಿಸುತ್ತೆ ಅಂದ್ಕೊಂಡು ನನ್ನ ಆಲೋಚನೆ ಇದ್ದಿದ್ದು. ನಾನು ಅವ್ರಿಗೆ ಹೇಳಿದಾಗ ಅವ್ರು ಒಪ್ಕೊಳ್ದೇ ಇದ್ದಾಗ ನನಗೆ ಯೋಚನೆ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ರೀ, ನೀವು ಸುಮ್ಮನೆ ಹಂಗೆ ಓದ್ಕೊಂಡು ಹೋದರೆ ನಾನು ಬರೆದಿದ್ದು ಉಪಯೋಗ ಇಲ್ಲ, ನಾನು ಬರೆದಿದ್ದನ್ನು ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ ಇದ್ರ ಬಗ್ಗೆ ಏನು ಅಂತ ನಿಮ್ಮಲ್ಲೇ ಅದೊಂದು ಯೋಚನೆ ಸ್ಪೃಷ್ಟಿಯಾದ್ರೇ ನಾನು ಬರೆದಿದ್ದು ಉಪಯೋಗ ಆಗುತ್ತೆ ಅನ್ನೋ ನನಗೆ ಆವಾಗ ತಿಳಿತು. ತಪಸ್ವಿಯಂತೆ ಏಕಾಂತತೆಯಲ್ಲಿ ನಿಸರ್ಗದ ಹೊಳಹುಗಳನ್ನು ಶೋಧಿಸುತ್ತಿದ್ದ ತೇಜಸ್ವಿಗೆ ಅದಕ್ಕೆ ತದ್ವಿರುದ್ಧವಾಗಿ ದೊಡ್ಡ ಸ್ನೇಹಿತರ ಬಳಗವೂ ಬೆಳೆದಿತ್ತು. ಸಾಮಾನ್ಯ ಹಳ್ಳಿಗರಿಂದ ಹಿಡಿದು ವಿಜ್ಞಾನಿಗಳವರೆಗೂ ತಾರತಮ್ಯವಿಲ್ಲದೆ ಬೆರೆಯುತ್ತಿದ್ದ ಸರಳ ಜೀವಿ. ಅವರ ಸೀದಾ ನನ್ನ ಹತ್ರ ಬಂದ್ಬಿಟ್ಟು ಫಸ್ಟ್ ಕ್ವಶನ್ ನನಗೆ ಕೇಳಿದ್ದು, ಬೆಳವಾಡಿಯಲ್ಲಿ ಅಂಡಮಾನಲ್ಲಿ ನೋಡೋದು ಏನೇನಿದೆ ಅಂತ ಕೇಳಿದ್ರು ನನಗೆ. ಏನು ಸರ್ ಹಿಂಗೆ ಕೇಳ್ತಾರೆ, ಈಗಿನ್ನೂ ಬರ್ತಾಯಿದ್ದೀರಾ, ಇನ್ನೂ ತುಂಬ ದಿನ ಇರ್ತೀರಲ್ಲ, ನಿಧಾನಕ್ಕೆ ನೋಡೋರಂತೆ ಬಿಡಿ ಅಂತ. ಏ ಅಲ್ಲಪ್ಪ, ಅದನ್ನು ನೋಡಬೇಕು ಅಂತೆಲ್ಲ ನಾನು ಹೇಳ್ತಾ ಇರೋದು, ಈ ವಾಪಸ್ ಹೋದ್ಮೇಲೆ ಮೂಡಿಗೆರೆಯಲ್ಲಿ ಸಿಕ್ಕಿದವರೆಲ್ಲ ಅದು ನೋಡಿದ್ರ ಇದು ನೋಡಿದ್ರ ಅಂತ ಹೇಳ್ತಾರೆ. ಅದಕ್ಕೆ ಅದೆಲ್ಲ ಗೊತ್ತಿರಲಿ ನನಗೆ ಅಂತ, ನನಗೇನೋ ಅದೆಲ್ಲ ನೋಡಬೇಕು ಅಂತೇನಿಲ್ಲ, ಅಟ್ಲೀಸ್ಟ್ ನಾನು ತಿಳ್ಕೊಬೇಕು ಏನೇನಿದೆ ಇಲ್ಲಿ ಅಂತ ಅಷ್ಟೇ ಅಂತ. ಅವರೇನಾದ್ರು ಜಗಲಿ ಅಥವಾ ಊಟದ ಮೇಲೆ ಕೂತ್ಕೊಂಡು ಮಾತಾಡೋಕ್ಕೆ ಶುರು ಮಾಡಿದ್ರು ಅಂದರೆ, ನಾವೆಲ್ಲರೂ ಎಲ್ಲ ಕೆಲಸ ಬಿಟ್ಟು ಕುತೂಹಲದಿಂದ ಹೋಗಿ ಅವ್ರ ಮಾತು ಬಾಯಿ ಬಿಟ್ಕೊಂಡು ಕೇಳ್ತಾಯಿದ್ವಿ. ಯಾಕಂದರೆ ಅಷ್ಟು ಸ್ವಾರಸ್ಯವಾಗಿರ್ತಾಯಿತ್ತು ಅವ್ರ ಕತೆಗಳು, ಅಷ್ಟು ಹಾಸ್ಯಕರವಾಗಿರ್ತಾಯಿತ್ತು ಅವ್ರ ವಿವರಣೆ. ನಕ್ಕು ನಕ್ಕು ಸಾಕಾಗ್ತಾಯಿತ್ತು ನಮಗಂತೂ. ತುಂಬ ರಿಮಾರ್ಕಬಲ್ ಸ್ಟೋರಿ ಟೆಲ್ಲಿಂಗ್ ಕೆಪಾಸಿಟಿ ಇತ್ತು ಅವರಿಗೆ. ಲೋಹಿಯಾ ಅವರ ತತ್ವ ಚಿಂತನೆಯಿಂದ ಪ್ರಭಾವಿತರಾಗಿದ್ದ ತೇಜಸ್ವಿ ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಒಕ್ಕೂಟ ರಚನೆ, ರೈತ ಚಳುವಳಿ, ಪರಿಸರ ಚಳುವಳಿ ಮುಂತಾದ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ಆದರೆ ಮುಖ್ಯವಾಹಿನಿಯ ರಾಜಕೀಯವನ್ನು ಕಟುವಾಗಿ ಟೀಕಿಸಲು ಹಿಂಜರಿಯುತ್ತಿರಲಿಲ್ಲ. ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರ ನಾಶವಾಗುತ್ತಿರುವುದರ ಕುರಿತು ಅಪಾರ ಕಳಕಳಿಯೊಂದಿಗೆ ಆಧುನಿಕತೆಯ ಕೂಸಾದ ತಂತ್ರಜ್ಞಾನದ ಅವಶ್ಯಕತೆಯೂ ಅಷ್ಟೇ ಮುಖ್ಯವೆಂದವರು. ತಮ್ಮ ಸುತ್ತಲಿನ ಬದುಕನ್ನು, ಜೀವಸಂಕುಲವನ್ನು ಮಗುವಿನ ಬೆರಗುಗಣ್ಣುಗಳಿಂದ ನೋಡುತ್ತಿದ್ದ ತೇಜಸ್ವಿಗೆ ಸಣ್ಣ ಹುಲ್ಲುಗರಿಕೆಯಾಗಲಿ, ಕಂಪ್ಯೂಟರ್ನ ಹಾರ್ಡ್ ಡಿಸ್ಕ್ ಆಗಲಿ, ಎರಡೂ ಒಂದೇ. ಎಲ್ಲವನ್ನು ಅಚ್ಚರಿಯಿಂದ, ಕುತೂಹಲದಿಂದ ಅಧ್ಯಯನ ಮಾಡುವ ವಸ್ತು ವಿಷಯ. ಕೃಷಿಯಲ್ಲಾಗಲಿ, ಕಥನ ಶೈಲಿಯಲ್ಲಾಗಲಿ, ಸದಾ ಪ್ರಯೋಗಗಳನ್ನು ಮಾಡುತ್ತಿದ್ದವರು. ಕಾಫಿ ಬೆಳೆಗಾರನಾಗಿ ಇವರು ಯೋಚನೆ ಮಾಡಿದ್ದು ಅಂದರೆ, ಅದನ್ನು ಮುಕ್ತ ಮಾರುಕಟ್ಟೆ ಕಾರಣ ತೇಜಸ್ವಿ. ನಿಮಗಿದು ಯಾರಿಗೂ ನಿಮಗೆ ಗೊತ್ತಿರಲಿಕ್ಕೆ ಇಲ್ಲ, ಗೊತ್ತೋ ಇಲ್ವೋ, ಗೊತ್ತಾಯ್ತಾ?
ಆ ಮುಕ್ತಾಯ ಎಷ್ಟು ಅಧಿಕ ಚಳುವಳಿನೇ ಮಾಡಿದ್ರು. ಬಸ್ಸಿನ ಫುಟ್ ಬೋರ್ಡ್ ಮೇಲೆ ಕೂತ್ಕೊಂಡು ಬೆಂಗಳೂರಿಗೆ ಹೋಗಿ ಚಳುವಳಿ ಮಾಡಿ ಬಂದಿದ್ದಾರೆ. ಕಾಫಿ ಬೆಳೆಗಾರರೆಲ್ಲರೂ ಒಟ್ಟಾದರೂ ಮುಂಚೆ ಇರೋ ತೇಜಸ್ವಿ ನಾವನ ಬಂದಿದ್ದಾನೆ ಅನ್ನೋ ದೃಷ್ಟಿಯಲ್ಲಿ ನೋಡ್ತಿದ್ರು. ಸಣ್ಣ ಬೆಳೆಗಾರನ್ನೆಲ್ಲ ಒಟ್ಟು ಮಾಡಿದ್ರು ಅವರು, ಸುಮಾರು ಅದಕ್ಕೆ ಕೆಲಸ ಮಾಡಿದ್ರು. ಗೊತ್ತಾಯ್ತಾ? ಆದರೆ ಪಿತಾಮಹ ತೇಜಸ್ವಿ ಅಂತಾನೆ ಹೇಳ್ತಾರೆ. ಕುಪ್ಪಳ್ಳಿದು ಬಯೋ ರಿಸರ್ವ್ ಸಮೇತ ಹೀಗೆ ಯಾವುದೋ ಕ್ಯಾಶುವಲ್ ಡಿಸ್ಕಷನ್ನಲ್ಲಿ ಶುರುವಾಗಿದ್ದು. ಬಯೋ ಯಾರೋ ಎಲ್ಲೋ ಅಂದ್ರಂತೆ ಬಯೋ ರಿಸರ್ವ್ ಅಂತ. ಇವರು ಆ ವರ್ಡನ್ನು ಕೇಳ್ಕೊಂಬಂದು, ಏ ಪ್ರದೀಪ, ಬಯೋ ರಿಸರ್ವ್ ಅಂದರೆ ಏನು ಒಂಚೂರು ಫೈಂಡ್ ಔಟ್ ಮಾಡಯ್ಯ ಅಂದರು. ಅದು ಕೊನೆಗೆ ಬರ್ತಾ ಬರ್ತಾ ಕುಪ್ಪಳ್ಳಿನ ಯಾಕೆ ನಾವು 1,500 ಎಕರೆನೋ ಏನು ಯಾಕೆ ಒಂದು ಬಯೋ ರಿಸರ್ವ್ ಆಗಿ ಮಾಡಬಾರ್ದು ಅಂತ ಹೇಳಿ ಪ್ರಪೋಸಲ್ ಸೆಟ್ ಮಾಡಿ ಕಳಿಸ್ಕೊಟ್ಟು ಅದು ಅಪ್ರೂವ್ ಆಗಿ ಇವತ್ತು ಒಂದು ಒಳ್ಳೆಯ ತಾಣ ಆಗಿ ಅದು ಇನ್ನೂ ಉಳ್ಕೊಂಡಿದೆ. ಸೊ ಈ ಒಂದು ಒಂದು ಸಣ್ಣ ಡಿಸ್ಕಷನ್ನು ಅವರು ತುಂಬ ಡೀಪಾಗಿ ತಗೊಂಡು ತುಂಬ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದರು. ಸಮಷ್ಟಿ ಜೀವ ಜಗತ್ತಿನ ಸಮಾನತೆಯನ್ನು ಪ್ರತಿಪಾದಿಸುವ ಪರಿಸರ ಕೇಂದ್ರಿತ ಕಥನಗಳನ್ನು ಕಟ್ಟಿದ ವಿಶಿಷ್ಟ ಲೇಖಕ, ಪರಿಸರ ಪ್ರಿಯನಾಗಿ, ಕೃಷಿಕನಾಗಿ, ಸಾಹಿತಿಯಾಗಿ, ಪಕ್ಷಿತಜ್ಞನಾಗಿ, ಪ್ರಕೃತಿ ತಜ್ಞನಾಗಿ, ಅತ್ಯುತ್ತಮ ಛಾಯಾಗ್ರಾಹಕನಾಗಿ, ವಿಜ್ಞಾನಿಯಾಗಿ, ವಿದ್ವಾಂಸನಾಗಿ ಹಲವಾರು ಬದುಕುಗಳನ್ನು ಒಂದೇ ಜೀವಿತಾವಧಿಯಲ್ಲಿ ಶೋಧಿಸಿ ಸಾಧಿಸಿ ಇತರರಿಗೂ ಅರಿವಾಗಲೆಂದು ತಮ್ಮ ಬರಹಗಳಲ್ಲಿ ದಾಖಲಿಸಿದರು. ನನಗೇನಾದರೂ ಆದರೆ ಅದು ನನ್ನ ಪ್ರಕೃತಿಗೂ ಆಗುತ್ತೆ, ಪ್ರಕೃತಿಲಿ ಏನಾದರೂ ಆದರೆ ಅದು ನನಗೂ ಆಗುತ್ತೆ. ಯಾವ ಪ್ರಕೃತಿಲಿ ಒಂದು ಹಕ್ಕಿ ಬದುಕಲಾರದೋ ಆ ಪ್ರಕೃತಿಲಿ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಎರಡೂ ಬೇರೆ ಬೇರೆ ಅಲ್ಲ, ನಾವು ಪಾರ್ಟ್ ಆಫ್ ದ ಪ್ರಕೃತಿನೇ. ಈ ದೊಡ್ಡ ಪ್ರಕೃತಿಲಿ ಒಂದು ಸಣ್ಣ ತೃಣ ಮಾತ್ರ ಭಾಗ. ಪ್ರಕೃತಿಗೆ ನಮ್ಮ ಮೇಲೆ ಓ ಇವನು ಮನುಷ್ಯ ಅವನು ಹಕ್ಕಿ ಅಂತ ಎರಡು ಬೇರೆ ಬೇರೆ ಒಂದು ಸೆಪರೇಟ್ ಇದಿಲ್ಲ, ಒಂದು ಫೇವರಿಸಮ್ ಇಲ್ಲ. ಪ್ರಕೃತಿಗೆ ನಾವೆಲ್ಲ ಒಂದೇನೆ. ಅದು ಎಷ್ಟು ಒಂದು ಹಕ್ಕಿನ ಕಾಳಜಿಯಿಂದ ನೋಡುತ್ತೋ ಅಷ್ಟೇ ಕಾಳಜಿಯಿಂದ ಮನುಷ್ಯನೂ ನೋಡುತ್ತೆ. ಆದರೆ ಅದೇ ರೀತಿ ಇರಕ್ಕೂ ಮನುಷ್ಯನೂ ಇರಬೇಕು. ನಾವೆಲ್ಲ ಹಾಳು ಮಾಡಿಕೊಂಡು ಈಗ ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ, ಕರೋನಾ ಬಂದು ನಮಗೆ ಒಂದು ರೀತಿಯಲ್ಲಿ ಈ ಪೊಲ್ಯೂಷನ್ನೆಲ್ಲ ತಡಿಬೇಕು ಅನ್ನೋ ಲೆವೆಲಿಗೆ ಬಂದುಬಿಟ್ಟಿದ್ದೀವಿ ಬಹುಶಃ ನಾವು. ಆದರೆ ಸೊ ತೇಜಸ್ವಿ ಅವ್ರದ್ದು ಸ್ಪಿರಿಚುಯಾಲಿಟಿ ಕಂಪ್ಲೀಟ್ಲಿ ಪ್ರಕೃತಿ ಜೊತೆ ಇತ್ತು. ಎಷ್ಟೆಲ್ಲ ಆಸಕ್ತಿ ಇರೋಕ್ಕೆ ಸಾಧ್ಯ ಅಂತ ನಾವು ಕಾರಂತರ ನೋಡಿದ್ದೇವೆ. ಕಾರಂತರಿಗೆ ಇದ್ದ ಮಲ್ಟಿ ಡಿಸಿಪ್ಲಿನರಿ ಇಂಟ್ರೆಸ್ಟ್ ಇದೆಯಲ್ಲ, ಅದು ಅವರಿಗೆ ಯಕ್ಷಗಾನದಲ್ಲಿತ್ತು, ಮಕ್ಕಳ ಸಾಹಿತ್ಯದಲ್ಲಿತ್ತು, ಕಾಡು ಸುತ್ತದ್ರಲ್ಲಿತ್ತು, ಎಲ್ಲೋ ಹೋಗಿ ಬಾಲವನ ಅಂತ ಕಟ್ಟೋದ್ರಲ್ಲಿತ್ತು, ವೆರೈಟಿ ಆಫ್ ಪೇಂಟಿಂಗಲ್ಲಿತ್ತು. ಅವರ ಪುಸ್ತಕಗಳಿಗೆ ಅವರೇ ಮುಖಪುಟ ಬರಿತಾಯಿದ್ರು, ಯಾರ್ದೋ ಮನೆಗೆ ಹೋಗ್ತಾಯಿದ್ರು, ಹೀಗೆ ಪೇಟೆ ಸುತ್ತಾಡ್ತಾಯಿದ್ರು. ಅವ್ರನ್ನ ಲೇಖಕರೇ ಅಂತ ಅನ್ನಿಸ್ತಿದ್ರು, ಅವರೊಬ್ಬ ಏನು ಪೂರ್ತಿ ಬದುಕಿದ ಮನುಷ್ಯನ ಥರ ಅನ್ನಿಸ್ತಾಯಿದ್ರು. ಇವರಲ್ಲೂ ಅಂಥ ಆಸಕ್ತಿಗಳಿವೆ ಅಂತ. ಇವರು ಕತೆ ಬರೆಯೋದ್ರ ಜೊತೆಗೆ ಫೋಟೋಗ್ರಫಿ ಮಾಡ್ತಾಯಿದ್ರು, ಆಮೇಲೆ ಇನ್ಯಾವುದೋ ಗ್ರೀಟಿಂಗ್ ಕಾರ್ಡ್ಗಳನ್ನ ಮಾಡ್ತಾಯಿದ್ರು, ಆಮೇಲೆ ಹಕ್ಕಿಗಳ ಹಿಂದೆ ಹೋಗ್ತಾಯಿದ್ರು. ಯಾರು ಕಾರಂತರು ಬರೆದಂಥ ಕನ್ನಡ ನಾಡಿನ ಹಕ್ಕಿಗಳು ಪುಸ್ತಕವನ್ನು ಓದಿ ಅವರೂ ಒಂದು ಪುಸ್ತಕ ಬರೆದರು. ಸಲೀಮ್ ಅಲಿ ಆಸಕ್ತಿ ಇದ್ದರು, ಕೃಷಿಯಲ್ಲಿತ್ತು. ಹೀಗೆ ಒಬ್ಬ ಮನುಷ್ಯನಿಗೆ ಇರಬಹುದಾದಂಥ ಎಲ್ಲ ಆಸಕ್ತಿಗಳು, ಅದ್ರ ಜೊತೆಗೆ ಸಮಾಜವಾದ, ಸಾಹಿತ್ಯ, ಹೋರಾಟಗಳು, ಬುದ್ಧ, ಗಾಂಧಿ, ಅಂಬೇಡ್ಕರ್ ಅಥವಾ ಕುವೆಂಪು, ಬೇಂದ್ರೆ, ಈ ಥರ ದೊಡ್ಡ ಸಾಧಕರೆಲ್ಲರೂ ಕೂಡ ಯಾವುದೋ ಒಂದು ಅಭೀಪ್ಸೆಯಿಂದ, ಯಾವುದೋ ಒಂದು ತಪನದಿಂದ ಹುಟ್ಟಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ನಮಗೆ ಬರುತ್ತೆ ಅವರ ಒಟ್ಟು ಬದುಕು ಮತ್ತು ಅವರ ಕೃತಿಗಳ ಸಾಧನೆಯನ್ನು ನಾವು ನೋಡಿದಾಗ. ರಾಮಾಯಣ ದರ್ಶನದಲ್ಲೂ ಕೂಡ ರಾಮ ಹುಟ್ಟಿದ್ದು ಲೋಕದ ಅಭೀಪ್ಸೆಯಿಂದ ಅನ್ನೋ ಮಾತನ್ನು ಕುವೆಂಪು ಅವರು ಬರೀತಾರೆ. ಯಾವುದೇ ಒಬ್ಬ ದೊಡ್ಡ ಸಾಧಕ ಹುಟ್ಟೋದು ಲೋಕದ ಅಭೀಪ್ಸೆಯಿಂದಲೇ ಅನ್ನುವಂಥ ಒಂದು ನಂಬಿಕೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇದೆ. ನನಗೆ ಆ ನಂಬಿಕೆ ಬಲವಾಗಿದ್ದು ತೇಜಸ್ವಿಯವರ ಬಗ್ಗೆ ಕುವೆಂಪು ಅವರು ಬರೆದಿರುವ ಕವಿತೆಗಳನ್ನು ನೋಡಿದಾಗ ಇನ್ನೂ ಗಟ್ಟಿಯಾಯಿತು ನನಗೆ.
ಹೇಳಿದಷ್ಟು ಮುಗಿಯದ ಇಂತಹ ಅಪ್ರತಿಮ ಪ್ರತಿಭೆಯ ವ್ಯಕ್ತಿ ಚಿತ್ರಣವನ್ನು ಕೆಲವು ಸಂಚಿಕೆಗಳಲ್ಲಿ ಬಿಚ್ಚಿಡುವ ಪ್ರಯತ್ನ ಈ ತೇಜಸ್ವಿ ಎಂಬ ವಿಸ್ಮಯ.